ರಾಜ್ಯದ 17 ಮಂದಿ ಅತೃಪ್ತ ಶಾಸಕರನ್ನ ವಜಾಗೊಳಿಸಿದ ತೀರ್ಪು, ಕೆ ಆರ್ ರಮೇಶ್ ಕುಮಾರ್ ಅವರು ನೀಡಿದಂಥ ತೀರ್ಪು, ಇದು ಸೋಷಿಯಲ್ ಡೆಮೊಕ್ರ ಪಾರ್ಟಿ ಆಫ್ ಇಂಡಿಯಾ ಇದನ್ನು ಸ್ವಾಗತಿಸ್ತಾ ಇದೆ. ಇದು ಪ್ರಜಾಪ್ರಭುತ್ವಕ್ಕೆ ಸಂದ ದೊಡ್ಡ ಗೆಲುವು ಮಾತ್ರ ಅಲ್ಲದೆ ಮುಂಬರುವ ದಿನಗಳಲ್ಲಿ ಈ ರೀತಿಯ ಜನಾದೇಶವನ್ನು ಉಲ್ಲಂಘಿಸಿ ತಮ್ಮ ಸ್ವಾರ್ಥ ಸಾಧನೆಗಾಗಿ ಪಕ್ಷವನ್ನು ಬಿಟ್ಟು ತೆರಳುವಂತಹ ಜನಪ್ರತಿನಿಧಿಗಳಿಗೆ ಒಂದು ತಕ್ಕ ಪಾಠವಾಗಿದೆ ಎಂಬುದನ್ನು ಸೋಷಿಯಲ್ ಡೆಮೊಕ್ರ ಪಾರ್ಟಿ ಆಫ್ ಇಂಡಿಯಾ ಅಭಿಪ್ರಾಯಪಟ್ಟಿದೆ. ಕರ್ನಾಟಕ ರಾಜ್ಯದಲ್ಲಿ ಈ ಥರದ ಸನ್ನಿವೇಶವನ್ನು ಮಾಡಿಕೊಂಡಿರುವಂತಹ ಒಂದು ನಾಟಕೀಯ ಬೆಳವಣಿಗೆಯನ್ನು ಮಾಡಿರುವಂತಹ ಈ ಒಂದು ರಾಜಕಾರಣದಿಂದಾಗಿ ರಾಜ್ಯದ ಜನ ರೋಸಿ ಹೋಗಿದೆ. ಕಳೆದ 14 ತಿಂಗಳಲ್ಲಿ JDS ಮತ್ತು ಕಾಂಗ್ರೆಸ್ ಮೈತ್ರಿ ಸರ್ಕಾರ ಮಾಡಿದಂತಹ ಈ ಒಂದು ಸಾಧನೆ ಏನೆಂದರೆ ತಮ್ಮ ಪಕ್ಷದ ಶಾಸಕರನ್ನೇ ತಮ್ಮ ಹತೋಟಿಯಲ್ಲಿ ಇಟ್ಕೊಂಡಿರೋದು ಮಾತ್ರ ಆಗಿದೆ. ರಾಜ್ಯದ ಸಮಸ್ಯೆಗಳಿಗೆ ಅದು ಪರಿಹಾರ ಮಾಡಲಿಕ್ಕೆ ಬೇಕಾದಂಥ ಸಮಯ, ಅದು ಚಿಂತಿಸಬೇಕಾಗಿರುವಂತಹ ಒಂದು ಸಮಯ ಅವರಲ್ಲಿ ಇರದೇ ಇದ್ದುದು ಕಾರಣ ಏನಂದರೆ ತಮ್ಮ ಶಾಸಕರನ್ನೇ ತಮ್ಮ ಜೊತೆಗೆ ಇಟ್ಟುಕೊಳ್ಳಿಕ್ಕೆ ಹರಸಾಹಸ ಪಟ್ಟಿರುವುದಾಗಿದೆ. ಇನ್ನು ಈ ಒಂದು ಶಾಸಕರು ತಮ್ಮ ಸ್ವಾರ್ಥ ಸಾಧನೆಗಾಗಿ ಪಕ್ಷವನ್ನು ಬಿಟ್ಟು ಹೋಗಿದ್ದಾರೆ ಎಂಬುದನ್ನು ಮಾತ್ರ ಅದು ನಾವು ಗಮನಿಸಿದೆ, ಅದರ ಜೊತೆಗೆ ತಮ್ಮ ಸಿದ್ಧಾಂತವನ್ನೇ ಇವತ್ತು ಧಾರೆ ಇರುತ್ತಾ ಇದ್ದಾರೆ. ಜಾತ್ಯತೀತ ಸಿದ್ಧಾಂತ ಎನಿಸಿಕೊಂಡಿರುವಂತಹ ಕಾಂಗ್ರೆಸ್ ಮತ್ತು JDS ಪಕ್ಷದಿಂದ ಅವರು ಬಲಪಂಥೀಯ ವಿಚಾರಧಾರೆಗಳಿರುವಂತಹ BJP ಪಕ್ಷಕ್ಕೆ ಹೋಗುವುದಾದರೆ ಇಷ್ಟರವರೆಗೆ ಜನತೆ ಮುಂದೆ ಅವರು ಹೇಳಿದಂಥ ಜಾತ್ಯತೀತ ಸಿದ್ಧಾಂತಕ್ಕೆ ಬೆಲೆ ಏನಿದೆ? ಯಾವ ನಾಟಕವನ್ನು ಅವರು ಮಾಡ್ತಾ ಇದ್ದಾರೆ? ಇವತ್ತು ಕಾಂಗ್ರೆಸ್ ಪಕ್ಷದ ಎಷ್ಟೋ ನಾಯಕರು ದೇಶದಾದ್ಯಂತ MLAಗಳು ಬೇರೆ ಪಕ್ಷಕ್ಕೆ ಹೋಗ್ತಾ ಇದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ಗೋವಾ ರಾಜ್ಯದಲ್ಲಿ 10 MLAಗಳು BJPಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷದ ನೇತಾರರು ನಾಯಕರು ಆ ಪಕ್ಷಕ್ಕೆ ತಿಲಾಂಜಲಿ ನಿಟ್ಟುಕೊಂಡು ಬಲಪಂಥೀಯ ಕೋಮುವಾದಿ ವಿಚಾರಧಾರೆಗಳಿರುವಂತಹ BJP ಪಕ್ಷಕ್ಕೆ ಹೋಗುವುದಾದರೆ ಕಾಂಗ್ರೆಸ್ ಪಕ್ಷದ ಜಾತ್ಯತೀತತೆ ಎಲ್ಲಿ ಹೋಗ್ತಾ ಇದೆ? ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ನಾಯಕರ ಮನಸ್ಸಿನಲ್ಲಿರುವಂತಹ ಸಿದ್ಧಾಂತಗಳು ಏನು? ಕರ್ನಾಟಕ ರಾಜ್ಯದಲ್ಲೇ ಚಂದ್ರೇಗೌಡರಂತಹ ಒಂದು ಹಿರಿಯ ಕಾಂಗ್ರೆಸ್ ಪಕ್ಷದ ಮಂತ್ರಿಗಳಾಗಿದ್ದವರು, ಅದೇ ರೀತಿ ಮುಖ್ಯಮಂತ್ರಿಗಳಾಗಿದ್ದಂಥ SM ಕೃಷ್ಣರಂಥವರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು BJP ಪಕ್ಷಕ್ಕೆ ಹೋಗಿದ್ದಾರೆ. ಅದೇ ರೀತಿ ಕಳೆದ ಎಷ್ಟೋ ವರ್ಷಗಳಿಂದ ಮಂತ್ರಿಯಾಗಿದ್ದುಕೊಂಡಿರುವಂಥ ರೋಷನ್ ಬೇಗರವರು ಕರ್ನಾಟಕದಲ್ಲಿ BJP ಪಕ್ಷಕ್ಕೆ ಸೇರುವಂತಹ ಒಂದು ಉತ್ಸಾಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಮಲಿಂಗಾರೆಡ್ಡಿಯವರು ಕೂಡ ಬೇರೆ ಬೇರೆ ಹುದ್ದೆಗಳು ನಿರ್ವಹಿಸಿದವರು, ಅನೇಕ ವರ್ಷಗಳವರೆಗೆ ಮಂತ್ರಿ ಪದವಿ ನಿಂತುಕೊಂಡು ಇಲ್ಲಿನ ಸುಖಾನುಭವ ಮಾಡಿದಂತಹ ಒಬ್ಬ ರಾಮಲಿಂಗಾರೆಡ್ಡಿ ಅಂಥವರು, ರೋಷನ್ ಬೇಗನಂಥವರು, KH ವಿಶ್ವನಾಥನಂತಹ ಒಂದು ಹಿರಿಯ ರಾಜಕಾರಣಿಗಳು ಕೂಡ BJP ಪಕ್ಷಕ್ಕೆ ಅಥವಾ ಕಾಂಗ್ರೆಸ್ ಪಕ್ಷದ JDS ಪಕ್ಷದ ಸಿದ್ಧಾಂತಗಳಿಗೆ ಅವರು ತಿಲಾಂಜಲಿ ಇತ್ತುಕೊಂಡು BJP ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಚಿಂತನೆಗಳು ಯಾವ ರೀತಿಯಲ್ಲಿ ಅಧಃಪತನ ಆಗ್ತಾ ಇದೆ ಎಂಬುದನ್ನು ಇಲ್ಲಿ ನಾವು ಗಮನಿಸಬಹುದಾಗಿದೆ. ಹಾಗಾಗಿ ಈಗ ಕರ್ನಾಟಕದಲ್ಲಿ BJP ಸರ್ಕಾರ ಕಟ್ಟುವಂಥ ಎಲ್ಲ ವ್ಯವಸ್ಥೆ ಮಾಡಿದೆ, ಆದರೆ ಇನ್ನೂ ಕೂಡ ಯಾರಿಗೂ ಇಲ್ಲಿ ಗ್ಯಾರಂಟಿ ಇಲ್ಲ. ಈ ಪಕ್ಷ ಯಾವಾಗ ಉರುಳಿ ಬೀಳ್ಬೋದು ಎಂಬುದನ್ನು ಕೂಡ ನಮಗೆ ಹೇಳಲಿಕ್ಕೆ ಆಗಲ್ಲ. ಏನಿದ್ರೂ ಕೂಡ ಕರ್ನಾಟಕ ರಾಜ್ಯವನ್ನು ಅತ್ಯಂತ ಹಿಂದುಳಿದ ರಾಜ್ಯವನ್ನಾಗಿ ಮಾಡಲಿಕ್ಕೆ ದೊಡ್ಡ ಕೊಡುಗೆಯನ್ನು BJP, JDS ಮತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ವಿಧಾನಸಭೆಯಲ್ಲಿ BJP ಇತರ ಪಕ್ಷಗಳಿಗೆ ಕೈ ತೋರಿಸಿ ಅದರ ನೈತಿಕತೆಯನ್ನು ಪ್ರಶ್ನೆ ಮಾಡ್ತಾ ಇದೆ. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ BJP ಪಕ್ಷ ಇಲ್ಲಿ ಸರ್ಕಾರ ಕಟ್ಟಿಕೊಂಡ ಸಂದರ್ಭದಲ್ಲಿ ಇಲ್ಲಿ ಮಾಡಿರುವಂಥ ಅಖಂಡ ಭ್ರಷ್ಟಾಚಾರ, ಮುಖ್ಯಮಂತ್ರಿ ಆಗಿದ್ದುಕೊಂಡೇ ಜೈಲಿಗೆ ಹೋದಂಥ ಒಂದು ಅಪಖ್ಯಾತಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗೆ ಯಡಿಯೂರಪ್ಪನವರಿಗೆ ಸಲ್ಲುತ್ತದೆ. ಅದೇ ರೀತಿ ಅನೇಕ ಲೈಂಗಿಕ ಹಗರಣಗಳು ಕೂಡ ಮಾಡಿದ್ದಾರೆ. ಇನ್ನು ಬೇರೆ ಪಕ್ಷಕ್ಕೆ ಬೆರಳು ತೋರಿಸಿ ಆ ಪಕ್ಷದ ನೈತಿಕತೆಯನ್ನು ಕೇಳುವಂಥ BJP ಪಕ್ಷಕ್ಕೆ ಕರ್ನಾಟಕ ರಾಜ್ಯದಲ್ಲಿ ನೈತಿಕತೆ ಯಾವುದು ಕೂಡ ಉಳಿದಿಲ್ಲ. ಮುಂಬರುವ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಒಂದು ಅಭಿವೃದ್ಧಿ ಪಥಕ್ಕೆ ಸಾಗಬೇಕಾದರೆ ಇಲ್ಲಿ ಪರ್ಯಾಯ ರಾಜಕಾರಣಿ ಅತ್ಯಂತ ಮುಖ್ಯವಾಗಿದೆ. ಪರ್ಯಾಯ ರಾಜಕಾರಣಕ್ಕೆ ಮುಖ್ಯವಾದಂಥ ಒಂದು ಪಕ್ಷ ಸೋಷಿಯಲ್ ಡೆಮೊಕ್ರ ಪಾರ್ಟಿ ಆಫ್ ಇಂಡಿಯಾ. ಮುಂಬರುವ ದಿನಗಳಲ್ಲಿ ಸೋಷಿಯಲ್ ಡೆಮೊಕ್ರ ಪಾರ್ಟಿ ಆಫ್ ಇಂಡಿಯಾ ಪರ್ಯಾಯ ರಾಜಕಾರಣ ಮಾಡುವಲ್ಲಿ ಅತ್ಯಂತ ಸಕ್ರಿಯವಾದಂಥ ಪಾತ್ರವನ್ನು ವಹಿಸಲಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.